ಕುಣಿದಾವು ತಂದನಾನ ತಾನ ತಂದನಾನ ಸ್ವಾತಿಯ ಮಳೆ ಹುಯ್ದು ಮುತ್ತುಗಳ ನೆನೆವಾಗಿ ಭೂತಾಯಿ ನೆನೆದು ಹರಸ್ಯಾಳು ಮಾವು ಮಲ್ಲಿಗೆಯೊಳಗೆ ಸುಳಿದಾಡಿ ಎಳೆಗಾಳಿ ಕೋಗಿಲೆ ಕೂಗು ಎಂದು ಸರವಿಕ್ಕಿತೋ ಅರಸರ ಕಥೆಯಲ್ಲ ಗುರುಗಳ ಮತಿಯಲ್ಲ ಬಿತ್ತಿ ಬೆಳೆದವರ ಪಾಡು ಹಾಡಾಯಿತೋ ಭೇದವ ವಾದವ ಕಾಣದ ಜನರು ಓದಲು ಅರಿಯದೆ ಗಾದೆ ಕಟ್ಟಿದರು ಮಣ್ಣಲ್ಲಿ ಮಣ್ಣಾಗಿ ಕಂಪು ದಿಕ್ಕಿಗೆ ತುಂಬಿ ಜಗಕ್ಕೆಲ್ಲ ಸೂಸ್ಯಾರೋ ಸಿರಿಗಂಧ ಜಗಕ್ಕೆಲ್ಲ ಸೂಸ್ಯಾರೋ ಸಿರಿಗಂಧ. ನಮಸ್ಕಾರ. ಸಿರಿಗಂಧ ಪರಿವಾರದ ಪರವಾಗಿ ನಿಮಗೆಲ್ಲರಿಗೂ ವತ್ಸಲ ಮೋಹನ್ ಬಯಸುವ ಸ್ವಾಗತ ಸುಸ್ವಾಗತ. ತಂದನಾನ ತಾನ ತಂದನಾನ ಚಂದಕ್ಕಿ ಮಾಮ ಚಕ್ಕುಲಿ ಮಾಮ ಮುತ್ತಿನ ಕೊಡಿಕೆ ಕೊಡು ಮಾಮ. ಹೀಗೆ ತಾಯಂದಿರು ಮಕ್ಕಳನ್ನು ರಮಿಸಲು ಚಂದ್ರನನ್ನು ಕುರಿತು ಅನೇಕ ಹಾಡುಗಳನ್ನು ಕಟ್ಟಿದ್ದಾರೆ. ಹುಣ್ಣಿಮೆಯ ಚಂದ್ರ ಪ್ರೇಮಿಗಳಿಗೆ ವಿರಹಿಗಳಿಗೆ ಆರಾಧ್ಯ ದೈವ. ಗುಂಡೆಗೆ ಹೊಳೆಯುವ ಚಂದಮಾಮ ಭೂಮಿಗೆ ಅಮೃತವನ್ನು ಸುರಿಸುತ್ತಾನೆ ಎಂದು ಜನರ ನಂಬಿಕೆ. ಇಂಥ ಚಂದಮಾಮ ಮಳೆ ತಂದು ಸಸ್ಯ ಸಂಪತ್ತನ್ನು ವೃದ್ಧಿಸಲಿ ಎಂದು ಜನಪದರು ತಿಂಗಳ ಮಾವನ ಪೂಜೆ ಮಾಡುತ್ತಾರೆ. ಚಂದ್ರನನ್ನು ಮಳೆಗೋಸ್ಕರವಾಗಿ ಪೂಜಿಸುವ ಆಚರಣೆಯೊಂದು ಜನಪದರಲ್ಲಿದೆ. ಇದನ್ನು ಕೆಲವು ಕಡೆ ತಿಂಗಳ ಮಾವನ ಪೂಜೆ, ಚಂದ್ರಾಯನ ಅಥವಾ ಚಂದ್ರಮನ ಪೂಜೆ ಎಂದು ಕರೆದರೆ, ಮತ್ತೆ ಕೆಲವು ಕಡೆ ಬೆಳದಿಂಗಳಪ್ಪನ ಪೂಜೆ ಎಂದು ಕರೆಯುವರು. ಉತ್ತರ ಕರ್ನಾಟಕದಲ್ಲಿ ಗುಡಿಯ ಹುಣ್ಣಿಮೆ ಎನ್ನುವ ಹೆಸರಿನಲ್ಲಿ ಬೆಳದಿಂಗಳ ಆರಾಧನೆ ಇದೆ. ಬೇಸಾಯವನ್ನೇ ಪ್ರಮುಖವಾಗಿ ಅವಲಂಬಿಸಿದ ಕೃಷಿಕರ ನಾಡು ಭಾರತ. ಹಾಗಾಗಿ ರೈತನ ಕಣ್ಣು ಸದಾ ಆಗಸದ ಕಡೆಗೆ. ಆಗಸದ ಮೋಡಗಳು ಕಪ್ಪಾಗಿ ಕರಗಿದರೆ ಅವನ ಬಾಳು ಹಸನು. ಇಲ್ಲದಿದ್ದಲ್ಲಿ ಬಿರು ಬೇಸಿಗೆಯ ಧೂಳಿನ ಗೋಳು. ಮಳೆಯನ್ನೇ ನಂಬಿದ ಈ ಅನಿಶ್ಚಿತ ಬದುಕು ಮಳೆಯನ್ನು ಕರೆಯುವ ಉಪಾಸನೆಗೆ ದಾರಿ ಮಾಡಿಕೊಟ್ಟಿದೆ. ತಿಂಗಳು ಮಾವನ ಪೂಜೆ ಅಂತಹ ಮಳೆಯನ್ನು ಕರೆಯುವ ಒಂದು ಉಪಾಸನೆ. ನೆಟ್ಟ ಪೈರು ಹಸಿರಿನಿಂದ ನಳನಳಿಸಬೇಕಾದ ಸಂದರ್ಭದಲ್ಲಿ ಹಸಿರು ಮಾಯವಾಗಿ ಹಳದಿ ಮೂಡಿ ರೈತನ ಆತಂಕಕ್ಕೆ ಕಾರಣವಾಗುತ್ತದೆ. ಮೋಡಗಳು ಆಟವಾಡುತ್ತಾ ಮಿಂಚಿ ಮಾಯವಾಗುತ್ತವೆ. ವರುಣನ ಈ ಅವಕೃಪೆಗೆ ತಿಂಗಳು ಮಾವನ ಮೂಲಕ ಪರಿಹಾರ ಕಂಡುಹಿಡಿಯುತ್ತಾರೆ ನಮ್ಮ ಜನಪದರು. ಸಾಮಾನ್ಯವಾಗಿ ಮಳೆಗಾಲದ ತಿಂಗಳುಗಳಲ್ಲಿಯೇ ನಡೆಯುವ ಈ ಆಚರಣೆ ಕೇವಲ ಮಳೆಗಾಗಿ ಅಲ್ಲದೆ ಒಟ್ಟಾರೆ ಫಲ ಸಮೃದ್ಧಿಯನ್ನು ಹಾರೈಸುವ ಉಪಾಸನೆಯೂ ಹೌದು. ಊರಿನ ದೇವಸ್ಥಾನದ ವಿಶಾಲ ಅಂಗಳದಲ್ಲಿ ಸಗಣಿಯಿಂದ ಸಾರಿಸಿ ವಿವಿಧ ರಂಗೋಲಿಗಳನ್ನು ಬರೆಯುತ್ತಾರೆ. ಆ ರಂಗೋಲಿಗಳಲ್ಲಿ ವ್ಯವಸಾಯದ ಉಪಕರಣಗಳ ಚಿತ್ರವೇ ಹೆಚ್ಚಿರುತ್ತದೆ. ಆ ನಂತರ ಪೂರ್ವಾಭಿಮುಖವಾಗಿ ಅರ್ಧಚಂದ್ರನ ಚಿತ್ರ ಬರೆದು ಅದರ ಮೇಲೆ ಹಣ್ಣು, ಕಾಯಿ,
ಮತ್ತು ರೊಟ್ಟಿಯ ಎಡೆ ಇಡುತ್ತಾರೆ. ಚಲಿರೋರೇನೆ ಚಿಟ್ಟ ಮೇಲೆರಡು ಸೋಸಿ ಮಾರ ಚಿಟ್ಟ ಮೇಲೆರಡು ಸೋಸಿ ಮಾರ ಹೂವ ನೋಡಮ್ಮ ತಂಗಿ ಕಾಯ ನೋಡೆ. ನಮ್ಮ ಜನಪದರ ಪ್ರಕಾರ ಚಂದ್ರನಿಗೆ ಮದುವೆ ಆಗಿಲ್ಲವಂತೆ. ಮದುವೆ ಆಗದೆ ಯಾರೂ ಇರಬಾರದೆಂದು ಇವರು ಚಂದ್ರನಿಗೆ ಮದುವೆ ಮಾಡುತ್ತಾರೆ. ಈ ಮದುವೆಗೆ ಸಣ್ಣ ವಯಸ್ಸಿನ ಹುಡುಗ ಹುಡುಗಿಯರೇ ಮದುವಣಗಿರು. ಕೆಲವೆಡೆ ಹುಡುಗನಿಗೆ ಹುಡುಗಿಯ ವೇಷ ಕೂಡ ಹಾಕುತ್ತಾರೆ. ಗಂಡು ಹೆಣ್ಣುಗಳಾಗಿ ಅಲಂಕರಿಸಿ ಹುಡುಗ ಹುಡುಗಿಯನ್ನು ಕೂರಿಸಿ ಅವರ ಮುಂದೆ ಹಣ್ಣು ಕಾಯಿಗಳನ್ನು ಮತ್ತಿತರ ತಿಂಡಿ ಪದಾರ್ಥಗಳನ್ನಿಟ್ಟು ಮದುವೆ ಮಾಡಿದಂತೆ ಶಾಸ್ತ್ರಗಳನ್ನು ಮಾಡುತ್ತಾರೆ. ಸಣ್ಣನುಲಾದೋ ದನಕಾರ ತಂಗಿ ಹೂವನುಲಾದೋ ದನಕಾರ ತಂಗಿ ಹೂವನುಲಾದೋ ದನಕಾರ ತಂಗಿ ಹೂವನುಲಾದೋ ದನಕಾರ ತಂಗಿ ಹೂವನುಲಾದೋ ದನಕರ ದೇವರಾಯ ಅಣ್ಣಾನಿ ಬೋಂಗಿ ಕೇರರ ಮಲ್ಲೆ ವೀರವೋನೆ ತಂಗಿ ಹೂವನ ಕೇರರ ಮಲ್ಲೆ ವೀರವೋನೆ ದೇವೇಂದ್ರಾಯ ಆಕಾಶದರಿಯೇ ಕರಣೀಸೋ ತಂಗಿ ಆಕಾಶದರಿಯೇ ಕರಣೀಸೋ ತಂಗಿ ಹೂವನ ಅಪ್ಪನಿಲ್ಲದೆ ಚಪ್ಪದೋ ಈ ಭೂಮಿ ಶಪೇನುಲಾದೋ ದನಕಾರ ತಂಗಿ ಹೂವೇ ದಂಡಾದೋ ದನಕಾರ ತಂದನಾನ ತಾನ ತಂದನಾನ. ಬಯಲುಸೀಮೆಯ ಗ್ರಾಮ ದೇವತೆಯ ಆರಾಧನೆಯ ಅಂಗವಾಗಿ ಬರುವ ಸೋಮನ ಕುಣಿತ ರಂಗಭೂಮಿಯ ಬೆಳವಣಿಗೆಗೆ ಒಂದು ಮೈಲಿಗಲ್ಲು. ಗ್ರಾಮ ದೇವತೆಯ ಅಂಗರಕ್ಷಕರ ಈ ಕುಣಿತ ನೋಡುವುದಕ್ಕೆ ರುದ್ರ ರಮಣೀಯ. ಮನುಷ್ಯ ಪಾತ್ರಧಾರಿಗಳಿಗೆ ಮುಖವಾಡಗಳನ್ನು ತೊಡಿಸುವ ಒಂದು ಕಲ್ಪನೆ ನಮ್ಮ ಜನಪದರಿಗೆ ಎಷ್ಟು ಹಿಂದೆಯೇ ಹೊಳೆದಿತ್ತು ಎನ್ನುವುದು ನಿಜಕ್ಕೂ ಆಶ್ಚರ್ಯಕರ. ಇಂತಹ ಒಂದು ಅಪರೂಪದ ಕುಣಿತದ ಬಗ್ಗೆ ಆಸಿಫ್ ಫಾರೂಕಿ ಅವರಿಂದ ತಿಳಿದುಕೊಳ್ಳೋಣ. ಮೆರೆವ ದೇವರ ಪ್ರಶಾಂತ ರೂಪವನ್ನು ಕಂಡು ಭಾವುಕರಾದ ಭಕ್ತಾದಿಗಳು ಸಾಲು ಸಾಲಾಗಿ ಕೈ ಮುಗಿದುಕೊಂಡು ನಿಂತು ಹರಕೆಯನ್ನು ಕಟ್ಟುತ್ತಿರುವಂತೆಯೇ ದೇವರ ಮುಂದೆ ಭಯಾನಕ ಮತ್ತು ವಿಶಾಲವಾದ ಮುಖವಾಡಗಳನ್ನು ಹೊತ್ತು ಕುಣಿಯುತ್ತಿರುವ ಭಂಟರನ್ನು ನೋಡಿದರೆ ಒಂದು ಕ್ಷಣ ಎದೆ ಝಲ್ಲಂದರೆ ಮತ್ತೊಂದು ಕ್ಷಣ ಭಕ್ತಿ ಉಕ್ಕಿ ಬರುತ್ತದೆ. ಅಡ್ಡೆ ಮೇಲೆ ದೇವರನ್ನು ಮೆರೆಸುವಾಗ ದೇವರ ಮುಂದೆ ಕುಣಿಯುವ ಭಂಟರನ್ನು ಸೋಮ ಅಥವಾ ಚೋಮಗಳೆಂದು ಕರೆಯುತ್ತಾರೆ. ಸಾಮಾನ್ಯವಾಗಿ ಕೆಂಪು ಹಳದಿ ಸೋಮಗಳಿದ್ದು ಭೂತಾಳೆ ಅಥವಾ ಯಾವುದಾದರೂ ಹಗುರವಾದ ಮರದಿಂದ ಮುಖವಾಡವನ್ನು ಕೆತ್ತಿ ವಿವಿಧ ಬಣ್ಣಗಳಿಂದ ದಪ್ಪ ದಪ್ಪ ಕಣ್ಣುಗುಡ್ಡೆ, ಹುರಿ ಮೀಸೆ, ಭಯಂಕರವಾದ ಕೋರೆ ಹಲ್ಲನ್ನು ಭಯ ಹುಟ್ಟಿಸುವ ರೀತಿಯಲ್ಲಿ ತಿದ್ದಿರುತ್ತಾರೆ. ಮುಖವಾಡದ ಮೇಲಕ್ಕೆ ಕಡ್ಡಿಯನ್ನು ಕಮಾನಾಗಿ ಬಿಗಿದು ಅದನ್ನು ರಸಗುಂಡು, ಹೂವು, ಹೊಂಬಾಳೆ, ಜಲ್ಲೆಗಳಿಂದ ಅಲಂಕರಿಸಿರುತ್ತಾರೆ. ಮುಖವಾಡದ ಅಕ್ಕಪಕ್ಕ ಮತ್ತು ಹಿಂಭಾಗದಲ್ಲಿ ಬಣ್ಣ ಬಣ್ಣದ ದೇವರ ಸೀರೆಗಳನ್ನು ವಿವಿಧ ವಿನ್ಯಾಸಗಳಲ್ಲಿ ಇಳಿಬಿಟ್ಟಿರುತ್ತಾರೆ. ಕುಣಿಯುವವರು ಕಾಲಿಗೆ ಗೆಜ್ಜೆಯನ್ನು ಕಟ್ಟಿ ಕೈಗೆ ಕಡಗವನ್ನು ಹಾಕಿ ಎದೆಯ ಮೇಲೆ ದೇವರ ತಾಳಿಯನ್ನು ಇಳಿಬಿಟ್ಟುಕೊಂಡು ಕೈಯಲ್ಲಿ ಬೆತ್ತ ಹಿಡಿದು ಹರೆ, ದೋಣು, ತಮಟೆ ವಾದ್ಯಗಳ ಗತ್ತಿಗೆ ಅನುಗುಣವಾಗಿ ತಾಳ ಹಾಕುತ್ತಾ ಹೆಜ್ಜೆ ಹಾಕುತ್ತಾ ಕುಣಿಯುತ್ತಿರುತ್ತಾರೆ. ಹೀಗೆ ವಾದ್ಯಗಳ ಗತಿ ತೀವ್ರವಾದ ಹಾಗೆ ಕುಣಿತದ ವಿವಿಧ ಪ್ರಕಾರಗಳು ವಿಶಿಷ್ಟವಾಗಿ ಕಣ್ಣಿಗೆ ನೋಡುವುದಕ್ಕೆ ತುಂಬ ಮನೋಹರವಾಗಿರುತ್ತದೆ. ಮಧ್ಯದಲ್ಲಿ ವಾದ್ಯಗಳನ್ನು ನಿಲ್ಲಿಸಿ ಹಾಡನ್ನು ಹಾಡುತ್ತಾರೆ. ಈ ಹಾಡುಗಳನ್ನು ಸೋಮಗಳು ಕೇಳಿ ತಲೆದೂಗುತ್ತವೆ.
ಬಿಗಿಸೆ ಮುತ್ತ ಬಿಗಿಸಲು ಯಾವ ದೇಶದ ಹೆಣ್ಣು ಇವಳು ರಂಗಿಲ್ಲ ಅಲ್ಲ, ಕುಂತಳ ಕುದುರೆ ಮ್ಯಾಲ ಮಾಡುತ್ತಾಳೆ ಡೌಲ, ಕುಣಿದಾಂಗೆ ನೌಲ ಕುಣಿದಾಂಗೆ ನೌಲ. ಈ ಹಾಡನ್ನು ನೀವು ಈಗಾಗಲೇ ಯುವರಾಜ್ ಅವರ ಮಧುರ ಕಂಠದಿಂದ ಕೇಳಿ ಆನಂದಿಸಿದ್ದೀರಿ. ಜನಪದ ಹಾಡುಗಳನ್ನು ಸೊಗಸಾಗಿ ಹಾಡುವ ಜನಪದ ಕಲಾವಿದರು ಇಂದಿನ ದಿನಗಳಲ್ಲಿ ವಿರಳವಾಗುತ್ತಿರುವುದು ವಾಸ್ತವ ಸಂಗತಿ. ಕೊನೆ ಪಕ್ಷ ಮೂಲ ಧಾಟಿಗೆ ಅಪಚಾರವಾಗದಂತೆ ಆಧುನಿಕ ವಾದ್ಯಗಳನ್ನು ಬಳಸಿ ಸುಶ್ರಾವ್ಯವಾಗಿ ಹಾಡುವ ನವ್ಯ ಗಾಯಕರ ಪ್ರಯತ್ನ ಸ್ವಾಗತಾರ್ಹವೇ ಸರಿ. ಪರಂಪರೆಯನ್ನು ನವೀನ ಜಗತ್ತಿಗೆ ಪರಿಚಯಿಸಲು ಇದೂ ಒಂದು ದಾರಿ. ಈ ದಿಕ್ಕಿನಲ್ಲಿ ಖ್ಯಾತ ಗಾಯಕ ಯುವರಾಜ್ ಅವರ ಸಾಧನೆ ಮೆಚ್ಚುವಂತಹದು. ಈಗ ಅವರು ಹಾಡುವ ಒಂದು ತತ್ವಪದವನ್ನು ಕೇಳೋಣವಾ? ಫಲವಿನ್ನೇ ತಕೋ ದೇವ ಛಲವಿನ್ನೇ ತಕೋ, ಫಲವಿನ್ನೇ ತಕೋ ದೇವ ಛಲವಿನ್ನೇ ತಕೋ, ಹುಸಿ ಹೊಡೆದ ಹೊಂಬಾಳೆಯಂಗೆ ಬಾಳೆಂಬುದೇ ತಕೋ, ಫಲವಿನ್ನೇ ತಕೋ ದೇವ ಛಲವಿನ್ನೇ ತಕೋ, ಫಲವಿನ್ನೇ ತಕೋ ದೇವ ಛಲವಿನ್ನೇ ತಕೋ. ಊರ ಮುಂದಲ್ಲ ರಪ್ಪ ಗಾಳಿ ಬಂದರೆ ತೆಪ್ಪ, ಊರ ಮುಂದಲ್ಲ ರಪ್ಪ ಗಾಳಿ ಬಂದರೆ ತೆಪ್ಪ, ಗಮಲು ಇಲ್ಲದ ತುಪ್ಪ ಗಮಲು ಇಲ್ಲದ ತುಪ್ಪ, ಅಕ್ಕರೆ ಇಲ್ಲದ ಅಪ್ಪ, ಫಲವಿನ್ನೇ ತಕೋ ದೇವ ಛಲವಿನ್ನೇ ತಕೋ, ಫಲವಿನ್ನೇ ತಕೋ ದೇವ ಛಲವಿನ್ನೇ ತಕೋ. ಹಣ್ಣು ಇಲ್ಲದ ತೋಟ ಕಣ್ಣು ಇಲ್ಲದ ನೋಟ, ಹಣ್ಣು ಇಲ್ಲದ ತೋಟ ಕಣ್ಣು ಇಲ್ಲದ ನೋಟ, ಗೆದ್ದಲು ಹಿಡಿದ ನಾಟ ಗೆದ್ದಲು ಹಿಡಿದ ನಾಟ, ಉಪ್ಪು ಇಲ್ಲದ ಊಟ, ಫಲವಿನ್ನೇ ತಕೋ ದೇವ ಛಲವಿನ್ನೇ ತಕೋ, ಫಲವಿನ್ನೇ ತಕೋ ದೇವ ಛಲವಿನ್ನೇ ತಕೋ. ಬೀಳು ಬಿಟ್ಟ ನೆಲ ಬಿತ್ತಿ ನೋಡದ ಹೊಲ, ಬೀಳು ಬಿಟ್ಟ ನೆಲ ಬಿತ್ತಿ ನೋಡದ ಹೊಲ, ಕೊಟ್ಟು ಕೇಳದ ಸಾಲ ಕೊಟ್ಟು ಕೇಳದ ಸಾಲ, ಕೊಟ್ಟು ಕೇಳದ ಸಾಲ ಕೊಟ್ಟು ಕೇಳದ ಸಾಲ, ಕಳೆದು ಹೋದ ಕಾಲ, ಫಲವಿನ್ನೇ ತಕೋ ದೇವ ಛಲವಿನ್ನೇ ತಕೋ, ಫಲವಿನ್ನೇ ತಕೋ ದೇವ ಛಲವಿನ್ನೇ ತಕೋ, ಹುಸಿ ಹೊಡೆದ ಹೊಂಬಾಳೆಯಂಗೆ ಬಾಳೆಂಬುದೇ ತಕೋ, ಫಲವಿನ್ನೇ ತಕೋ ದೇವ ಛಲವಿನ್ನೇ ತಕೋ. ಹೆಜ್ಜೆ ಇರದ ನಡಗಿ ಲಜ್ಜೆ ಇರದ ಹುಡುಗಿ, ಹೆಜ್ಜೆ ಇರದ ನಡಗಿ ಲಜ್ಜೆ ಇರದ ಹುಡುಗಿ, ಕೆಲಸವಿಲ್ಲದ ಬಡಗಿ ಕೆಲಸವಿಲ್ಲದ ಬಡಗಿ, ನೀರು ನಿಲ್ಲದ ಗಡಿಗಿ, ಫಲವಿನ್ನೇ ತಕೋ ದೇವ ಛಲವಿನ್ನೇ ತಕೋ, ಫಲವಿನ್ನೇ ತಕೋ ದೇವ ಛಲವಿನ್ನೇ ತಕೋ, ಹುಸಿ ಹೊಡೆದ ಹೊಂಬಾಳೆಯಂಗೆ ಬಾಳೆಂಬುದೇ ತಕೋ, ಫಲವಿನ್ನೇ ತಕೋ ದೇವ ಛಲವಿನ್ನೇ ತಕೋ, ಫಲವಿನ್ನೇ ತಕೋ ದೇವ ಛಲವಿನ್ನೇ ತಕೋ,
ವಿನಯವಿಲ್ಲದ ವಿದ್ಯೆ ಬೆಳೆಯೇ ಇಲ್ಲದ ಗದ್ದೆ, ವಿನಯವಿಲ್ಲದ ವಿದ್ಯೆ ಬೆಳೆಯೇ ಇಲ್ಲದ ಗದ್ದೆ, ಹೊತ್ತಿಗಿಲ್ಲದ ನಿದ್ದೆ ಹೊತ್ತಿಗಿಲ್ಲದ ನಿದ್ದೆ, ಹಳಸಿ ಹೋದ ಮುದ್ದೆ ಫಲವಿನ್ನೇತಕೋ ದೇವ ಛಲವಿನ್ನೇತಕೋ, ಫಲವಿನ್ನೇತಕೋ ದೇವ ಛಲವಿನ್ನೇತಕೋ. ನಿಷ್ಠೆ ಇಲ್ಲದ ಆಳು ಕಷ್ಟವಿಲ್ಲದ ಕೂಳು, ನಿಷ್ಠೆ ಇಲ್ಲದ ಆಳು ಕಷ್ಟವಿಲ್ಲದ ಕೂಳು, ಮೊಳಕೆ ಒಡೆಯದ ಕಾಳು ಮೊಳಕೆ ಒಡೆಯದ ಕಾಳು, ಹೆಣ್ಣೆ ಇರದ ಬಾಳು ಫಲವಿನ್ನೇತಕೋ ದೇವ ಛಲವಿನ್ನೇತಕೋ, ಫಲವಿನ್ನೇತಕೋ ದೇವ ಛಲವಿನ್ನೇತಕೋ. ಹುಸಿ ಹೊಡೆದ ಹೊಂಬಾಳೆಯಂಗೆ ಬಾಳೆಂಬುದೇ ತಕೋ, ಫಲವಿನ್ನೇತಕೋ ದೇವ ಛಲವಿನ್ನೇತಕೋ, ಫಲವಿನ್ನೇತಕೋ ದೇವ ಫಲವಿನ್ನೇತಕೋ ದೇವ ಫಲವಿನ್ನೇತಕೋ ದೇವ ಛಲವಿನ್ನೇತಕೋ. ಎತ್ತರವಾದ ನಿಲುವು, ಸುಂದರ ಹಾಗೂ ಸದೃಢ ಮೈಕಟ್ಟಿನಿಂದ ಕೂಡಿದ ಶಿಸ್ತಿನ ಸಿಪಾಯಿಗಳಂತೆ ಕಾಣುವ ಕೊಡವರ ವೇಷಭೂಷಣ ನೋಡುವುದಕ್ಕೆ ಚೆಂದ. ಭಾರತಕ್ಕೆ ಇಬ್ಬರು ಮಹಾನ್ ಸೇನಾನಿಗಳನ್ನು ಕೊಟ್ಟ ಕೊಡವ ಜನಾಂಗದ ಗಂಡಸರ ವೇಷಭೂಷಣದ ಬಗ್ಗೆ ಮದನ್ ಮಲ್ಲು ಅವರಿಂದ ಇನ್ನಷ್ಟು ತಿಳ್ಕೊಳ್ಳೋಣವಾ? ಕರ್ನಾಟಕದ ಜನಾಂಗಗಳಲ್ಲಿ ಕೊಡವರು ಹಲವು ವೈಶಿಷ್ಟ್ಯಗಳಿರುವ ಜನಾಂಗ. ಉಡುಗೆ ತೊಡುಗೆ ಆಚಾರ ಸಂಪ್ರದಾಯ ಕೊನೆಗೆ ಜನಾಂಗೀಯ ಲಕ್ಷಣಗಳಲ್ಲೂ ಕರ್ನಾಟಕದ ಇತರರಿಗಿಂತ ಕೊಡವರು ಬೇರೆಯಾಗಿಯೇ ನಿಲ್ಲುತ್ತಾರೆ. ಕೊಡವರು ಯುದ್ಧ ವೀರರು ಎಂಬುದನ್ನು ಅವರ ವೇಷಭೂಷಣಗಳೇ ಸಾರುತ್ತವೆ. ಕೊಡವ ಪುರುಷರ ಉಡುಗೆ ಯುದ್ಧಕ್ಕೆ ಹೊರಟ ರಾಜರ ಉಡುಗೆಯಂತೆ ಗಂಭೀರ. ಅರ್ಧ ತೋಳಿನ ನಿಲುವಂಗಿ ಮೊಣಕಾಲಿನವರೆಗಿದ್ದು ಕುತ್ತಿಗೆ ಹತ್ತಿರ ಹಾರದಾಕಾರ ಇರುತ್ತದೆ. ಸಾಮಾನ್ಯವಾಗಿ ಇದು ಕಪ್ಪು ಉಣ್ಣೆಯ ಬಟ್ಟೆಯದು. ಕೊಡಗಿನ ಮಧು ಒಣಗಿನಿಗೆ ಉದ್ದ ತೋಳಿನ ಬಿಳಿಯ ನಿಲುವಂಗಿ, ನಡುಪಟ್ಟಿ ಚೇಲೆಯಿಂದ ಆ ನಿಲುವಂಗಿಯನ್ನು ಸೊಂಟಕ್ಕೆ ಬಿಗಿಯಾಗಿ ಕಟ್ಟಿರುತ್ತಾರೆ. ಕೊಡವರು ಚೇಲೆಗೆ ಸದಾಕಾಲ ತಮ್ಮೊಡನಿರುವ ಚಿಕ್ಕ ಚಾಕುವಿನಾಕಾರದ ಪೀಚುಕತ್ತಿ ಸೇರಿಸುತ್ತಾರೆ. ಹಿಂದೆ ಕೊಡವರ ದೈನಂದಿನ ಉಡುಗೆಯೇ ಇದಾಗಿತ್ತು. ಆಧುನಿಕ ನಾಗರಿಕತೆಯ ಪ್ರಭಾವ ಹರಡಿದ ಹಾಗೆ ಇತರ ಭಾರತೀಯರಂತೆ ಕೊಡವ ಗಂಡಸರು ಸಹ ಪ್ಯಾಂಟು ಶರ್ಟು ಕೋಟುಗಳನ್ನು ತೊಡಲಾರಂಭಿಸಿದರು. ಆದರೆ ಹಬ್ಬ ಮದುವೆಯ ಸಂದರ್ಭಗಳಲ್ಲಿ ಈಗಲೂ ಕೊಡವರು ಕಾಣುವುದು ಸಾಂಪ್ರದಾಯಿಕ ಪೋಷಾಕಿನಲ್ಲೇ. ತಿಂಗಳ ಮಾವನ ಪೂಜೆ, ಸೋಮನ ಕುಣಿತ, ಯುವರಾಜರ ಹಾಡು, ಕೊಡವರ ವೇಷಭೂಷಣಗಳನ್ನು ಇವತ್ತು ನೋಡಿದ್ದೇವೆ. ಮುಂದಿನ ವಾರ ಮತ್ತೆ ಸಿರಿಗಂಧದಲ್ಲಿ ನಾವು ನೀವು. ಅಲ್ಲಿಯವರೆಗೆ ನಮಸ್ಕಾರ. ಕರುನಾಡ ಮೂಡಲಲ್ಲಿ ಬೆಳ್ಳಿರಾಯರು ಬೆಳಗಿ ಬಣ್ಣದ ನವಿಲು ಕುಣಿದಾವು. ತಂದನಾನ ತಾನ ತಂದನಾನ ಸ್ವಾತಿಯ ಮಳೆ ಹುಯ್ದು ಮುತ್ತುಗಳ ತೆನೆಬಾಗಿ ಭೂತಾಯಿ ನೆನೆದು ಹರಸ್ಯಾಳು. ಮಾವು ಮಲ್ಲಿಗೆಯೊಳಗೆ ಸುಳಿದಾಡಿ ಎಳೆಗಾಳಿ ಕೋಗಿಲೆ ಕುಹು ಎಂದು ಸರಬಿಕ್ಕಿತೋ. ಅರಸರ ಕಥೆಯಲ್ಲ ಗುರುಗಳ ಮತಿಯಲ್ಲ ಬಿತ್ತಿ ಬೆಳೆದವರ ಪಾಡು ಹಾಡಾಯಿತೋ. ವೇದವಾದವ ಕಾಣದ ಜನರು ಓದನು ಅರಿಯದೆ ಗಾದೆ ಕಟ್ಟಿದರು. ಮಣ್ಣಲ್ಲಿ ಮಣ್ಣಾಗಿ ಕಂಪು ದಿಕ್ಕಿಗೆ ತುಂಬಿ ಜಗಕ್ಕೆಲ್ಲ ಸೂಸ್ಯಾರೋ ಸಿರಿಗಂಧ. ಜಗಕ್ಕೆಲ್ಲ ಸೂಸ್ಯಾರೋ ಸಿರಿಗಂಧ.